ವೆಲ್ಕಮ್ ಟು ಅಂದೂಸ್ ಕಿಚನ್. ಸೊ ಇವತ್ತು ನಾವು ಒಂದು ಒಳ್ಳೆಯ ರೆಮಿಡಿನ ತೊಗೊಂಡು ಬಂದಿದ್ದೀವಿ. ಕೋಲ್ಡ್ ಆ್ಯಂಡ್ ಕಫ್ಗೆ ಹೇಗೆ ಹನಿ ಮತ್ತು ಲವಂಗನ ಯೂಸ್ ಮಾಡಿ ನಾವು ರೆಮಿಡಿನ ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತ. ಸೊ ಈಗ ಇರೋ ಕ್ಲೈಮೇಟ್ಗೆ ಆರ್ ವೆದರ್ಗೆ ಚೇಂಜ್ ಇನ್ ರೈನಿ ಸೀಸನ್ಗೆಲ್ಲ ಚೇಂಜ್ ಆಗೋದ್ರಿಂದ ನಾವು ತುಂಬಾ ಹುಷಾರಾಗಿರಬೇಕು. ಸೊ ಇದು ಒಂದು ಬೆಸ್ಟ್ ರೆಸಿಪಿ ನಾನು ನಿಮಗೆ ತೋರಿಸ್ತೇನೆ. ಮೊದಲಿಗೆ ಸ್ಟವ್ ಆನ್ ಮಾಡಿ. ಸೊ ಅದಾದಮೇಲೆ ನಾನು 4-5 ಲವಂಗನ ತೊಗೊಂಡಿದ್ದೀನಿ. ಸೊ ಆ ಲವಂಗನ ನಾನು ಮೊದಲಿಗೆ ಸುಟ್ಕೊಳ್ತಾ ಇದ್ದೀನಿ. ಸುಟ್ಕೊಂಡು ಅದು ಫುಲ್ ಸುಡಬೇಕು. ಸುಟ್ಟಾದಮೇಲೆ ಅದನ್ನು ಪುಡಿ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಸ್ಲೈಟಾಗಿ ಹಿಡಿದ್ರೆ ನಿಮಗೆ ಇದು ಏನು ಅಂತ ಹೇಳಿದ್ರೆ ಅದಕ್ಕೆ ಬೆಂಕಿ ಹತ್ಕೊಳ್ಳುತ್ತೆ. ಸೊ ಇದು ಕಂಪ್ಲೀಟಾಗಿ ಬರ್ನ್ ಆಗಬೇಕು. ಸೊ ನೀವು ನೋಡ್ಬೋದು ಇವಾಗ ಅದು ಯಾವ ರೀತಿ ಬೆಂಕಿ ಅದಕ್ಕೆ ಚೆನ್ನಾಗಿ ಹತ್ಕೊಳ್ಳುತ್ತೆ ಅಂತ. ಸೊ ಆ ಥರ ಹತ್ಕೊಂಡ ಮೇಲೆ ನಾವು ಅದನ್ನ 2-3 ಮಿನಿಟ್ಸ್ ರೆಸ್ಟ್ ಆಗಲಿಕ್ಕೆ ಬಿಡಬೇಕು. ನೋಡಿ ಯಾವ ಥರ ಅದು ಬರ್ನ್ ಆಗ್ತಾಯಿದೆ ಅಂತ. ಸೊ ಈಗ ನಾನೇನು ಮಾಡ್ತೀನಿ, ಫ್ಲೇಮ್ನ ಆಫ್ ಮಾಡ್ತೀನಿ. ಸೊ ಇದನ್ನು ಸ್ವಲ್ಪ ಒಂದು 2-3 ಮಿನಿಟ್ಸ್ ನಾನು ರೆಸ್ಟ್ ಮಾಡಲಿಕ್ಕೆ ಬಿಡ್ತೀನಿ. ಸೊ ರೆಸ್ಟ್ ಆದಮೇಲೆ ಫ್ಲೇಮ್ ತಾನಾಗಿ ಹೋಗುತ್ತೆ. ಸೊ ಯು ಕ್ಯಾನ್ ಸಿ ದ ಸ್ಮೋಕ್ ಕಮ್ಮಿಂಗ್ ಔಟ್. ಓಕೆ, ಈಗ ಕುಟ್ಟಣಿ ಏನಿರುತ್ತೆ ಅದರಲ್ಲಿ ನಾನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕ್ರಷ್ ಮಾಡ್ಕೊಳ್ತೇನೆ. ಅದು ಯಾವ ರೀತಿ ಕ್ರಷ್ ಆಗಬೇಕಂದ್ರೆ ಅದು ನಿಮಗೆ ಪೌಡರ್ ಫಾರ್ಮಲ್ಲಿ ಸಿಗುತ್ತೆ. ಆ ಪೌಡರ್ ಫಾರ್ಮಲ್ಲಿ ಏನು ಸಿಗುತ್ತಲ್ಲ ಅದು ನಿಮಗೆ ಮೇನ್ ಇಂಗ್ರೀಡಿಯೆಂಟ್. ಸೊ ಅದನ್ನು 1 ಸ್ಪೂನ್ ಹನಿಯನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಂಪ್ಲೀಟಾಗಿ ಮಿಕ್ಸ್ ಆಗಬೇಕು. ನಿಮಗೆ ಒಂದು ಸಿರಪ್ ಥರ ಬರುತ್ತದು. ಕನ್ಸಿಸ್ಟೆನ್ಸಿ ತುಂಬ ಥಿಕ್ಕಾಗಿರುತ್ತೆ. ಸೊ ನೀವು ನೋಡ್ಬೋದು, ಟ್ರೈ ಮಾಡಿ. ಇದು ತುಂಬಾ ಒಳ್ಳೆಯ ರೆಸಿಪಿ. ಮತ್ತು ಟ್ರೈ ಮಾಡಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಥ್ಯಾಂಕ್ ಯು. ಸಬ್ಸ್ಕ್ರೈಬ್ ಮೈ ಚಾನಲ್, ಶೇರ್ ಆ್ಯಸ್ ಮಚ್ ಆ್ಯಸ್ ಪಾಸಿಬಲ್. ಟ್ರೈ ಇಟ್. ಓಕೆ.